ಕುಳಿತುಕೊಂಡು ಮಾತನಾಡುವುದೇನಿದೆ ಸರೋಜ? ನೀನು ಹೂ ಅಂದರೆ ಹೂವಿನ ಮಂಚದಲ್ಲಿ ಮಲಗಿಸಿ ಮಾತನಾಡಬೇಕೆನ್ನುವುದೇ ನನ್ನ ಆಸೆ. ಇದೇನಿದೆ ನಿಮ್ಮ ಮಾತಿನ ಅರ್ಥ? ಅರ್ಥ ಸತ್ತಿಲ್ಲದ ಈ ಮಣಿಯಲ್ಲಿ ಗೆದ್ದಲ ಹುಳದಂತೆ ಬಂದು ನಿನ್ನ ಪ್ರೀತಿಯ ಅರಮನೆಯ ಕಟ್ಟಬೇಕೆಂದ ಕಾಲಿಟ್ಟ ಈ ಕಳ್ಳನಾಯಕನ ಅರ್ಥ ನಿನಗೆ ತಿಳಿಯದಿದ್ದರೆ ಹೆಣ್ಣಾಗಿ ನೀನು ಭೂಮಿ ಮೇಲೆ ಹುಟ್ಟಿದ್ದು ವ್ಯರ್ಥ. ಕಾಮುಕ, ಅರಮನೆ ಕಟ್ಟಲು ಗೆದ್ದಲ ಹುಳು ನೀನಾಗಿ ಬಂದ್ರೆ ನಿನ್ನಂತ ಕಾಮಕನನ್ನ ಕಚ್ಚಿ ಹಾಕ್ಲಿಕ್ಕೆ ಘಟ ಸರ್ಪನಾಗಿ ಬರ್ತಾನೆ ನನ್ನ ಗಂಡ. ಅವನ್ಯಾವಣಲೇ ನಿನ್ನ ಗಂಡ? ಈ ಬ್ರಹ್ಮಾಂಡಕ್ಕೆ ಪುಂಡ ಪ್ರಚಂಡನಾಗಿರುವ ನಾನು ನಿನ್ನ ಗಂಡನ ರುಂಡ ತೆಗೆದು ನಿಮ್ಮಂತ ಗರತಿಯರಿಗೆ ನಾನು ಮಿಂಡನಾಗದಿದ್ದರೆ ನನ್ನ ಹೆಸರು ನಂಜೇಗೌಡನೇ ಅಲ್ಲ. ಎಲ್ಲೋ ನೀಚ, 1000 ಜನರ ಮುಂದೆ ಸಪ್ತಪದಿ ತುಳಿದು ತಾಳಿ ಕಟ್ಟಿದ ಗಂಡ ಇನ್ನೂ ಇರಬೇಕು ಅಂದ್ರೆ ಗಂಡನಲ್ಲದೆ ಮಿಂಡನು ಅಂತ ಮುಂದೆ ಬಂದಿದ್ದೆ. ಆದ್ರೆ ನನ್ನ ಕೊಳಿಗೆ ತಾಳಿ ಕಟ್ಟಿದ ನನ್ನ ಗಂಡ ಗಂಡುಗಲಿ ಗಜೇಂದ್ರ ನಿನ್ನ ರುಂಡ ಬಂಡೆ ಹಾರಿಸ್ತಾನೆ. ಎಚ್ಚರ ಎಚ್ಚರ! ರುಂಡ ಹಾರಿಸಲು ಬಂದ ನಿನ್ನ ಗಂಡನಿಗೆ ಗುಂಡು ಹಾಕುವ ಗಂಡುಗಲಿ ನಾನು. ಸುಮ್ಮನೆ ನನ್ನ ಒಳಗೆ ನನಗೆ ಸುಖ ನೀಡು ಬಾ ಚಲವಿ, ಬಾ. ಕೈ ಬಿಡು ಕಮಾಂದ. ಗೆಲ್ಲೋ ನೀಚ, ನಿನ್ನಂತ ಕಲಿಯುಗದ ಕಾಮುಕರಿಗೆ ಸುಖ ಕೊಡ್ಲಿಕ್ಕೆ ನಾನೇನು ನೀತಿಗೆಟ್ಟ ಹೆಣ್ಣಲ್ಲ. ಹೊರಟು ಹೋಗೋ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಸರೋಜ. ನನ್ನ ಕಣ್ಣೋಟಿನಲ್ಲಿ ಕಂಗೊಳಿಸುತ್ತಿರುವ ನಿನ್ನ ರೂಪವನ್ನು ಮೆಚ್ಚಿ ನಿನ್ನ ಶೀಲದ ಬುತ್ತಿ ಬಿಚ್ಚಿ ಕಚ್ಚಿ ಸಯುವುದಕ್ಕಾಗಿ ಬಂದಿದ್ದಾನೆ ಈ ಶರವೇಗದ ಸರ್ದಾರ. ಯೋ ನರ ವ್ಯಾಘ್ರ, ಸರ್ದಾರ್ನಂತ ಮುಂದೆ ಬರ್ಬೇಡವೋ ನೇಚ. ಅಂದು ದ್ರೌಪದಿಯ ಮೇಲೆ ಮನಸ್ಸು ಮಾಡಿದ ಕೀಚಕನ ಸ್ಥಿತಿ ಏನಾಯ್ತು ಅಂತ ಗೊತ್ತಿಲ್ವಾ? ಮೇನಕೆ ಮೇಲೆ ಮನಸ್ಸು ಮಾಡ್ದ ಆ ಭಸ್ಮಾಸುರನ ಗತಿ ಏನಾಯ್ತು ಅಂತ ಸ್ವಲ್ಪ ವಿಚಾರ ಮಾಡು. ಈ ಗಂಡುಳ್ಳ ಗರತಿಯ ಶೀಲದ ಬುದ್ಧಿಯನ್ನ ಬಿಚ್ಚೆ ತೀರ್ತೀನಿ ಅಂತ ಮುಂದೆ ಬಂದಿದ್ದೆ ಆದ್ರೆ ಕೊಚ್ಚು ಹಾಕ್ತಾರೆ ಈ ಸಮಾಜದ ವೀರ ಗರತಿಯರು. ರೊಚ್ಚಿಗೆದ್ದ ರಾವಣ ಸೀತೆಯನ್ನು ಹತ್ತಿಕೊಂಡು ಹೋದಾಗ ಎಲ್ಲಿ ಹೋಗಿದ್ದರಲೇ ಆ ನಿನ್ನ ಗರತಿಯರು? 1000 ಜನ ಸಭೆಯ ಸೇರಿ ದ್ರೌಪದಿಯ ಸೀರೆ ಸೆಳೆಯುವಾಗ ಎಲ್ಲಿ ಅಡಗಿದ್ದರು ಆ ನಿನ್ನ ಗರತಿಯರು? ಸರೋಜ, ಮಾತಿಗೆ ಮಾತು ಬೆಳೆಸದೆ ಸುಮ್ಮನೆ ನನ್ನ ಒಳಗು ಬಾ. ದಯವಿಟ್ಟು ನನ್ನ ನೀನು ಮಾಡಬೇಡಿ, ನನ್ನನ್ನು ಬಿಟ್ಬಿಡಿ ಗೌಡ್ರೆ. ಬಿಟ್ಟು ಬಿಡುತ್ತೀನಿ ಸರೋಜ, ಆದ್ರೆ ನನ್ನೊಂದು ಮಾತು ನಡೆಸಿಕೊಡ್ತೀಯಾ? ಹಾಗಾದ್ರೆ ನಾನೀಗೇನ್ ಮಾಡಬೇಕು? ನೋಡು ಸರೋಜ, ಬಡತನದಲ್ಲಿ ಬೆಂದು ಹೋಗುವಕ್ಕಿಂತ ನೀನು ನನ್ನವಳಾದರೆ ಬಂಗಾರ ಸರದಲ್ಲಿ ಶೃಂಗಾರ ಮಾಡಿ ನಿನ್ನನ್ನು ಮಡದಿನಾಗಿ ಮಾಡಿಕೊಳ್ಳಬಲ್ಲ ಈ ಸೌಕಾರ. ಹೌದು, ಇವ್ರು ಹೇಳುವ ಮಾತು ನಿಜವಿದೆ. ಬಡತನದಲ್ಲಿ ಬೆಂದು ಹೋಗುವುದಕ್ಕಿಂತ ಇಂಥ ಶ್ರೀಮಂತನ ಕೈ ಹಿಡಿದು ಮನ ಬಂದಂತೆ ಮೆರಿಬಹುದು. ಆಯ್ತು ಶ್ರೀಮಂತ್ರೆ, ನಿಮ್ಮ ಮಾತಿನಂತೆ ನಡೆದುಕೋತೀನಿ. ಆದರೆ ನಾನು ನಿಮ್ಮ ಸತಿಯಾಗಲು ಸದಾ ಸಿದ್ಧಳಿದ್ದೇನೆ. ನೀವು ನನ್ನನ್ನು ಯಾವತ್ತೂ ಕೈ ಬಿಡುವುದಿಲ್ಲ ತಾನೆ? ಸತ್ಯವಾಗಲು ದೇವರಾಣಿ ಆಗಿಯೂ ಸತ್ಯವಾಗಲು ಕೈ ಬಿಡುವುದಿಲ್ಲ ಸರೋಜ. ಹಾಗಾದ್ರೆ ನೀವೇ ಅಲ್ವೇ ನನ್ನ ಹೊಸ ಬಾಳಿನ ಚಂದ್ರ?